ನೇಸರವಿಲ್ಲದ ಆಗಸದಂತೆ ನಿಸರ್ಗಮಯವಾಗಿದೆ. ಒಂದಲ್ಲ ಅಂತ ಹೇಳಿ 4 ಮಕ್ಕಳನ್ನೇ ಹೆತ್ತರು. ಒಂದನ್ನಾದರೂ ತೊಟ್ಟಿಲಲ್ಲಿಟ್ಟು ತೂಗಲಿಲ್ಲ, ಜೋಗುಳ ಹಾಡಲಿಲ್ಲ. ಜನರೆಲ್ಲ ಬಂಜೆ ಬಂಜೆ ಅನ್ನೋ ಅಪವಾದದ ನಿಂದನೆಯಿಂದ ನನ್ನನ್ನು ಎಂದು ವಿಮುಕ್ತಿಗೊಳಿಸುವೆ ದೇವ. ಪಾರ್ವತಿ, ಮಂದವಾಗಿ ಉರಿಯುವ ಹಣತೆಯಲ್ಲಿ ಹಿಮದಂತೆ ಕಾಣುವ ಈ ನಿನ್ನ ಮೈ ಬಣ್ಣವನ್ನು ನೋಡುತ್ತಿದ್ದರೆ ಒಂದು ಕ್ಷಣನೂ ಬಿಟ್ಟಿರದೆ ಸದಾ ನಿನ್ನನ್ನು ನನ್ನ ಕಣ್ರೆಪ್ಪೆಯಲ್ಲೇ ಮುಚ್ಚಿಟ್ಕೊಳ್ಬೇಕು ಅನ್ನಿಸ್ತೈತೆ. ಕವಿಯ ಕಲ್ಪನೆ ಕನಸಿನ ಲೋಕಕ್ಕೆ ಕರೆದೊಯ್ದು ನನ್ನ ಮನದಾಳದ ನೋವನ್ನ ಮರೆಸೋದು ಬೇಡ ರೀ. ನಮ್ಮ ಮದುವೆಯಾಗಿ 12 ವರ್ಷ ಮುಗೀತು. ನಾವು ನಡೆದುಕೊಳ್ಳೋ ದೇವ್ರಿಲ್ಲ, ಮಾಡದೇ ಇರೋ ಒಪ್ಪತ್ತಿಲ್ಲ. ಆದರೂ ಆ ದೇವ್ರು ನಮಗೊಂದು ಮಗುನೂ ಕರುಣಿಸಲಿಲ್ಲ. ನೀವು ನನ್ನನ್ನು ಎಷ್ಟೇ ಸಮಾಧಾನ ಮಾಡಿದ್ರು ಮಕ್ಕಳಿಲ್ಲ ಅನ್ನೋ ಚಿಂತೆ ನನ್ನನ್ನು ಕಾಡ್ತಾ ಇದೆ. ಕಾಡಲ್ದ ಇರ್ತೈತೇನು ಪಾರ್ವತಿ? ಮಕ್ಕಳ ಬಯಕೆ ಯಾವ ನರಮಾನವರೆಗೂ ಬಿಟ್ಟಿಲ್ಲ. ನಾವು ಮಕ್ಕಳ ಸಲುವಾಗಿ ಎಲ್ಲ ದವಾಖಾನೆ ತಿರುಗಿದ್ವಿ, ಮಕ್ಕಳಾಗಿಲ್ಲ ಅಂತ ಅದ ಚಿಂತೆಗೆ ಕೊರಕು ಅಂತ ಕುಂತ್ರ ನಮ್ಮ ಅವಶ್ಯನ ಕಡಿಮೆ ಆಕತೆ ಹೊರತು ನಮ್ಮ ಬಯಕೆ ಈಡೇರಂಗಿಲ್ಲ. ಮಂಡೆ ಪ್ರವಚನದಾಗ ಕೊಪ್ಪಳ ಗವಿಸಿದ್ದೇಶ್ವರ ಅಪ್ಪಾಜಿ ಅವ್ರು ಹೇಳಿಲ್ಲನ, ಈ ಬದುಕು ಅನ್ನೋದು ಒಂದು ಇಸ್ಪೇಟ್ ಆಟ ಇದ್ದಂಗ. ಆಟ ಮುಗಿದ ಮೇಲೆ ರಾಜ ರಾಣಿ ಜೋಕರ್ ಎಲ್ಲ ಎಲ್ಲಿನೂ ಒಂದ ಪ್ಯಾಕೆಟ್ನಾಗ ಹಾಕ್ತಾರೆ. ನಮ್ಮ ಬದುಕು ಹಂಗ. ಈ ಬದುಕು ಅನ್ನೋ ಆಟ ಮುಗಿದ ಮೇಲೆ ಎಲ್ಲರೂ ಒಂದು ದಿನ ನಮ್ಮವ್ವ ಈ ಭೂತಾಯಿ ಮಡಿಲ್ನಾಗ ಹೋಗೋದೈತಿ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಅದನ್ನೆಲ್ಲ ಮರ್ತು ಬಿಡು. ಮರಿತೇನ್ರಿ, ಮರಿಲೂಬಹುದು. ಆದರೆ 10 ಶಿಕ್ಷಣ ಸಂಸ್ಥೆಗಳು, 100 ಫ್ಯಾಕ್ಟ್ರಿಗಳು ಇವನ್ನೆಲ್ಲ ಇದ್ರು ಈ ಮನೆಗೆ ಒಬ್ಬ ವಾರಸ್ದಾರ ಬರಲಿಲ್ಲ ಅಂತ ಕೊರಗುರಿ. ವಾರಸ್ದಾರ ಏನು ಮಾಡೋದು ಪಾರ್ವತಿ? ನಮಗೆ ಮಕ್ಕಳಾಗದೆ ಇದ್ರೂ ಪರವಾಗಿಲ್ಲ, ನಮ್ಮಣ್ಣ ಈ ಜಮೀನ್ದಾರ್ ಬೆಟ್ಟಪ್ಪನ ಮಕ್ಕಳನ್ನಾದರೂ ತಂದು ಈ ಮನೆಗೆ ವಾರಸ್ದಾರನಾಗಿ ಮಾಡಬೇಕಂದ್ರೆ ಅವನ ಮಕ್ಕಳನ್ನ ಎಷ್ಟು ಹುಡುಕಿದ್ರು ಸಿಗ್ತಾನೆ ಇಲ್ಲ. ಏನು ಮಾಡೋಕ್ಕಾಗುತ್ತೆ? ಅದನ್ನೆಲ್ಲ ಮರ್ತು ಬಿಡು. ಈ ಭೂಮಿ ಮೇಲೆ ನಾನು ನೀನು ಇರೋವರೆಗೂ ರಾಜ ರಾಣಿ ಹಂಗೆ ಸುಖವಾಗಿದ್ದು ಬಿಡೋಣ. ಕೊನೆಗೊಂದು ದಿನ ಈ ಎಲ್ಲ ಆಸ್ತಿನ ಯಾವುದಾದ್ರೂ ಮಠಕ್ಕೋ ಅನಾಥಾಶ್ರಮಕ್ಕೋ ಬರೆದು ಕೊಟ್ಟು ಬಿಡೋಣ. ಭಾರತ ದೇಶ ಕಂಡ ಅತಿ ದೊಡ್ಡ ಜ್ಞಾನಿ ರವೀಂದ್ರನಾಥ ಟ್ಯಾಗೋರ್ ಒಂದು ಕಡೆ ಹೇಳ್ತಾರ, ಭಗವಂತನೇ ಬಾಳಿನಲ್ಲಿ ಬರುವ ಸುಖ ದುಃಖಗಳನ್ನು ಹಗುರವಾಗಿ ಎದುರಿಸುವ ಶಕ್ತಿ ಕೊಡು ಅಂತ. ಹಂಗ ಬದುಕಿನಾಗ ತಾಳ್ಮೆ ಇರಬೇಕು, ಪ್ರೀತಿ ಇರಬೇಕು, ಸಮರಸದ ಜೀವನ ಸಾಗಿಸ್ಬೇಕು. ಅಲ್ಲ ರೀ, ನಾನು ಯಾವಾಗಲೂ ಮಕ್ಕಳ ವಿಷಯ ತೆಗೆದಾಗ್ಲೆಲ್ಲ ನೀವು ಇದೇ ರೀತಿ ಮಾತನಾಡಿ ನನ್ನ ಮನಸ್ಸನ್ನು ಸಮಾಧಾನಗೊಳಿಸ್ತೀರ. ನಾನು ನಿಮ್ಮ ಜೊತೆ ಮಾತಾಡೋದೇ ಇಲ್ಲ. ಪಾರ್ವತಿ, ನನ್ನೊಡತಿ ಮೆಚ್ಚಿದರೆ ಬಾಳಂದವೇ, ಕನ್ನಡತಿ ಬಾಯ್ಕರಿಯೇ ಶ್ರೀಗಂಧವೇ.